ದಾಟಿದರೂ ಗಂಗೆಯನು ರಾಯನ ಮಾಠದಲ್ಲಿ ಹಲು ಮುರಿದುದೇ. ನಮ್ಮ ಆಟಕ್ಕೆ ಇದು ಹಿರಿದಲ್ಲ ಎನ್ನುತ್ತಾ ಐವರ ಅಡಿಗಡಿಗೆ ಕೋಟಲೆಯ ಕೊಳ್ಳಣಿಗೆಯಲ್ಲಿ ಮೈನೋಟ ಕಳಸದೆ ಬಿಸಿ ಅಳಿವರು ಮಹಾ ಅಡವಿಯ ಮಧ್ಯದಲ್ಲಿ ಹೊಕ್ಕರು ದೃಪತಿ ಕೇಳೆಂದ. ಅಂದರೆ ಧೃತರಾಷ್ಟ್ರನು ಮಾಡಿದ ಕೃತ್ಯದಿಂದ ನಮ್ಮ ಹಲ್ಲುಗಳು ಮುರಿದಿವೆ. ಅಂದರೆ ದಡ್ಡತನದಿಂದ ನಡೆದುಕೊಂಡ ನಮಗೆ ಇದೇನು ಹೆಚ್ಚಿನ ದಂಡವಲ್ಲ ಎಂದುಕೊಳ್ಳುತ್ತಾ ಕಷ್ಟಗಳ ಕೋಟಲೆಯಲ್ಲಿ ತಮ್ಮ ದೇಹಕ್ಕಾಗುವ ತೊಂದರೆಗಳನ್ನು ಅನುಭವಿಸುತ್ತಾ ಬಿಸಿಲಿನಲ್ಲಿ ಮಹಾ ಅರಣ್ಯವನ್ನು ಹೊಕ್ಕಿದರು. ಇದು ಇಷ್ಟರವರೆಗೆ ನಡೆದಿದ್ದು 8ನೇ ಸಂಧಿ ಕವನಗಳು. ಮುಂದೆ ಬರ್ತಕ್ಕಂಥದ್ದು 9ನೆಯ ಸಂಧಿ. ಅದನ್ನು ಮತ್ತೊಂದು ನನ್ನ ವಿಡಿಯೋನಲ್ಲಿ ತಿಳಿಸ್ತೇನೆ. ಧನ್ಯವಾದಗಳು. 94 ಪದ್ಯಗಳು 8ನೇ ಸಂಧಿಯಲ್ಲಿ ಉಂಟು.